ಮೈ ಬ್ಯೂಟಿಫುಲ್ ವ್ಯೂವರ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲ ಕಡೆ ಮಳೆ ಆಯಿತಾ? ರೈತರಿಗಂತೂ ಮಳೆ ಬೇಕೇ ಬೇಕು. ಇವಾಗೆಲ್ಲ ಬೆಳೆ ಮಾಡೋ ಟೈಮು, ಹಾಗೆಯೇ ಸಿಟಿಯಲ್ಲಿರಲಿ ಎಲ್ಲಿರಲಿ ಎಲ್ಲರಿಗೂ ಮಳೆ ಬೇಕು. ಈ ಸೆಕೆದಾಗೆ ಹೋದ್ರೆ ಸಾಕಪ್ಪ, ಮಳೆ ಬರಲಿ ಅಂತ ಕಾಯ್ತಾ ಇರ್ತೀವಲ್ವ. ಆದ್ರೂ ಈ ಹೋದ ವರ್ಷದಷ್ಟು ಈ ವರ್ಷ ಮಳೆ ಇಲ್ಲ ಅಲ್ಲ ಫ್ರೆಂಡ್ಸ್. ನಮ್ಮೂರ ಕಡೆಯೂ ಅಷ್ಟೇ. ನಿಮ್ಮೂರ ಕಡೆ ಹೇಗೆ? ಯಾವ್ಯಾವ ಊರಲ್ಲೆಲ್ಲ ನನ್ನ ವೀಡಿಯೋಸ್ನ ನೋಡ್ತೀರಾ, ನನ್ನ ವ್ಲಾಗ್ಸ್ನ ನೋಡ್ತೀರಾ? ಪ್ಲೀಸ್ ನನಗೆ ಗೊತ್ತಾಗಬೇಕು ಅಂದರೆ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನೀನು ಎಷ್ಟೊಂದು ಜನ ವ್ಲಾಗ್ಸ್ ನೋಡೋರು ಸಬ್ಸ್ಕ್ರೈಬ್ ಆಗದೇ ವ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಿಕ್ಕ ಚಾನಲ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ದರೆ ಇಷ್ಟ ಆಗುತ್ತೆ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಇನ್ನೆಲ್ಲಿಗೆ ಹೋಗ್ತಾ ಇದ್ದೀನಿ? ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಹಳೆ ಬ್ಲಾಗಲ್ಲೆಲ್ಲ ಹೇಳ್ದಂಗೆ ಓ ತುಂಬ ದಿನ ಆಗಿತ್ತು ಅಂತ ಹೇಳಿದ್ನಲ್ಲ, ಹಾಗೆಯೇ ಅಮ್ಮನ ಮನೆ ರೋಡು ಎಷ್ಟು ದೂರ ಅನಿಸುತ್ತಲ್ಲ, ಇನ್ನೂ ಬರಲಿಲ್ಲಲ್ಲ ನಮಗೆ ಗೊತ್ತು ಅದು ದೂರ ಇಷ್ಟು ಇದಾದಮೇಲೆ ಈ ಊರೇ ಬರಬೇಕು ಅಂತ. ಆದ್ರೂ ಇನ್ನೂ ಬರಲಿಲ್ಲಲ್ಲ, ಇನ್ನೆಷ್ಟು ದೂರ ಇನ್ನೆಷ್ಟು ದೂರ, ಆಗಲೇ 8 ಗಂಟೆ ಆಯಿತು, 8:30 ಆಯಿತು. ಈ ಥರ ಇನ್ನು ನನಗೆ ಅಂತಲ್ಲ ಎಲ್ಲ ಹೆಣ್ಮಕ್ಳಿಗೂ, ಮದುವೆ ಆಗಿರೋ ಹೆಣ್ಮಕ್ಳಿಗೂ ಅದಕ್ಕೆ ಅನಿಸೆ ಅನಿಸುತ್ತೆ. ನಮ್ಮೂರಿಗೆ ಹೋಗೋ ರೋಡಲ್ಲಿ ಇದೊಂದೇ ಬೇಕ್ರಿ ಇರೋದು, ಅದು ಬಿಟ್ಟರೆ 2-3 ಏರಿ ಬಿಟ್ಟರೆ ನಮ್ಮೂರು. ಹಾಗೆ ಬಂತು ನಮ್ಮನೆ ಅಲ್ಲೊಂದು ಸ್ವಲ್ಪ ಏನೋ ತಗೊಂಡು ಹೋಗ್ತಾ ಇದ್ದೀವಿ. ನಮ್ಮೂರು ಬೋರ್ಡು, ನಮ್ಮೂರ ಗೇಟು, ನಮ್ಮೂರಲ್ಲಿರೋ ಮನೆಗಳು ಹತ್ತತ್ರ ಊರು ಬಂದಂಗೆ ನೋಡ್ತಾ ಇದ್ರು, ಏನೋ ಒಂಥರ ಖುಷಿ ಮುಖದಲ್ಲಿ. ನಾನು ನಗಾಡ್ದೆ ಇದ್ರೂ ಮುಖದಲ್ಲಿ ಒಂದು ಸ್ಮೈಲ್ ಬಂದುಬಿಡತ್ತೆ. ಹಾಗೆ ಬಂದ್ವಿ, ಬಂದೊಂದು ವೀಕ್ ಇದ್ದೆ ಅಲ್ಲಿ. ಅಮ್ಮ ಅಪ್ಪನ ಜೊತೆ ಎಲ್ಲ ಅಷ್ಟೊಂದು ವೀಡಿಯೋ ಅಂದರೆ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಆರಾಮಾಗಿದ್ದು. ಈ ಸಲ ಚೆನ್ನಾಗಿ ಬಂದ್ವಿ, ಬನ್ನಿ. ಅಲ್ಲಿಯೇ ಅಲ್ಲಿಂದ ದೊಡ್ಡಮ್ಮ ಮನೆಗೆ ಹೋದೆ ಬೆಳಗ್ಗೆನೆ ಎದ್ದು, ಅದೆಲ್ಲ ತೋರಿಸ್ತೀನಿ. ಒಳಗೆ ಹೋಗೋಣ, ನಮ್ಮ ಮನೆ ನೋಡಿರ್ತೀರ ಆಲ್ಮೋಸ್ಟ್ ನಮ್ಮ ಮನೇನ. ಇನ್ನು ಒಳಗೆ ಹೋಗೋಣ, ಏನೇನಾಯಿತು ಎಲ್ಲವನ್ನು ತೋರಿಸ್ತೀನಿ. ನನ್ನ ತಮ್ಮ ಕಾರ್ ಸೌಂಡ್ ಕೇಳಿ ಬರ್ತಾ ಇದ್ದೇನೆ, ನಿನ್ನ ಮಕ್ಕಳು ಮಲಗಿರ್ತಾರೆ ಅಂತ. ಮಕ್ಕಳಿನ ಚಿಕ್ಕವಳನ್ನ ಅಲ್ಲೇ ಬಿಟ್ಟಿದ್ದೆ, ದೊಡ್ಡವಳು ಮಾತಾಡಲಿದ್ದಾಳೆ. ನಾನು ಹೇಳಿದೆ ನಮ್ಮ ಮನೆಯವ್ರಿಗೆ, ರೀ ನಾನು ನಾನು ನೋಡಿದ ತಕ್ಷಣ ಅಮ್ಮ ಚಾರು ಏನು ಮಾಡ್ತಾಳು ನೋಡಬೇಕು, ಪ್ಲೀಸ್ ವಿಡಿಯೋ ಮಾಡಿಕೊಡಿ ಅಂತ. ಏ ಹೋಗ ಅಂತ ಎಲ್ಲ ಅಂದ್ಬಿಟ್ರು. ಇರಲಿ, ನಮ್ಮ ವೀಡಿಯೋಸ್ ನಾವೇ ಮಾಡ್ಕೋಬೇಕು, ಯಾರೂ ಹೆಲ್ಪ್ ಕೇಳಬಾರ್ದಲ್ವಾ ಅಂತ ಬೈದೆ ತಮಾಷೆಗೆ. ಅವಳು ಅಷ್ಟೇ ಬರಲಿಲ್ಲ, ಒಂದು ಸ್ವಲ್ಪ ಹೊತ್ತು ದುರು ದುರು ಅಂತ ನೋಡಿಬಿಟ್ಟು ಆಮೇಲೆ ಓಡಿ ಬಂದಳು. ಅವ್ರ ಅಪ್ಪನ ಹತ್ರನೂ ಅಷ್ಟೇ, ಸ್ವಲ್ಪ ಹೊತ್ತು ಹೋಗಲಿಲ್ಲ, ಆಮೇಲೆ ಓದಲು. ಅಮ್ಮ ಕೂತಿದ್ದಾರೆ, ಯಾವಾಗ ಬಂದೆ, ಏನು ಯಾತ, ಏನೇನಾಯಿತು, ಇದೆಲ್ಲ ಕೇಳ್ತಾ ಇದ್ದಾರೆ. ಮಲಗಿತ್ತು, ನೀನು ಅಮ್ಮಗೆ ಹುಷಾರು ಇರೋದೇ ಇಲ್ಲ ಯಾವಾಗಲೂ. ಬನ್ನಿ, ನನ್ನ ತಂಗಿ ಅಂದರೆ ಚಿಕ್ಕಿ ಏನು ಮಾಡ್ತಾಯಿದ್ರು ನೋಡೋಣ. ಬರ್ತೀವಿ ಅಂತ ಕೇಳಿದ ತಕ್ಷಣವೇ ಆಲ್ರೆಡಿ ಬಿರಿಯಾನಿ ಮತ್ತು ಚಿಕನ್ ಚಾಪ್ಸ್ ರೆಡಿ ಆಗ್ತಾಯಿದೆ. ಬಿರಿಯಾನಿ ಅಂತೂ ಸಖತ್ತಾಗಿ ಮಾಡ್ತಾಳೆ, ಚೆನ್ನಾಗಿ ಮಾಡ್ತಾಳೆ. ನಮ್ಮನೆಯವರು ಅದೇ ಅಂತಾರೆ, ನೋಡಿ ಕಲ್ತ್ಕೋ ನೋಡಿ ಕಲ್ತ್ಕೋ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಚಿಕನ್ ಚಾಪ್ಸ್ ಮತ್ತು ಈ ಕಡೆ ಬಿರಿಯಾನಿ ರೆಡಿ ಆಗ್ತಾಯಿದೆ. ನಾನು ಹೋದ ಒಂದು ವಾರಕ್ಕೇ ಹೋಗಿದ್ದ ದಿನವೇ ಒಂದು ದಿನ ಮಾಡಿದ್ಲು, ಮತ್ತು ಬರುವ ಹಿಂದಿನ ದಿನ ಒಂದು ದಿನ ಮಾಡಿದ್ಲು. 2 ದಿನವೂ ಬಿರಿಯಾನಿ ತಿಂದ್ಕೊಂಡು ಹಾಯಾಗಿದ್ವಿ. ಚೆನ್ನಾಗಂತೂ ಇತ್ತು, ಎಲ್ಲ ರೆಡಿ ಆಗ್ತಾಯಿದೆ. ಈ ಕಡೆ ಚಿಕನ್ ಇದೆ, ಹಂಗೆ ಇಲ್ಲ ಮನೆ. ಈಗ ನನ್ನ ತಂಗಿರೋದಕ್ಕೆ ನಾನು ಇಷ್ಟು ಚೆನ್ನಾಗಿ ನೋಡ್ಕೋತಾಳೆ. ಅವಳು ಮದುವೆಯಾಗಿ ಹೋದ್ಮೇಲೆ ಪಾಪ ಅವಳು ಬಂದಾಗ ಮನೆಯೆಲ್ಲ ಇನ್ನೇನು ಖಾಲಿ, ಅಮ್ಮ ಅಪ್ಪ ಇಬ್ಬರೇ ಇರ್ತಾರೆ, ತಮ್ಮನೂ ಎಲ್ಲಾದರೂ ಕೆಲಸ ಮಾಡ್ತಾ ಇರ್ತಾನೆ. ನನಗಿರೋಷ್ಟು ಪ್ರೀತಿ ಅವಳಿಗೆ ಸ್ವಲ್ಪ ಕಡಿಮೆ ಆಗ್ಬೋದೇನೋ ಅಂತ ನನಗೆ ಅನಿಸುತ್ತೆ. ಬಂದರೆ ಒಬ್ಬಳೆ ಬರ್ತಾಳೆ. ಇವಾಗ ನಾನು ನನ್ನ ಮಕ್ಕಳು ಬಂದಾಗ ನನ್ನ ತಮ್ಮನ ತಂಗಿ ಇರೋದೇ ಹೆಚ್ಚು, ನನಗೆ ಅಷ್ಟು ಪುಣ್ಯ ಸಿಕ್ಕಿದೆ ಹೆಂಗೋ. ನಾನು ತವ್ರ ಮನೆಗೆ ಬಂದಾಗ ಮನೆ ತುಂಬ ಜನ, ಪಾಪ ಅವಳು ಬಂದಾಗ ನನಗಿಂತ ಜಾಸ್ತಿ ಅವಳೇ ಜಾಸ್ತಿ ತವ್ರ ಮನೆಯಲ್ಲಿ ಕೆಲಸ ಕಷ್ಟನ ನೋಡಿರೋದು. ಅಮ್ಮಂಗೆ ಹುಷಾರಿಲ್ಲ ಇದ್ದಾಗ ಉಳಿಸ್ಕೊಂಡಿದ್ದಾಳೆ ಹೋರಾಡಿ. ಅಯ್ಯೋ, ಅವಳ ಜೀವನನ ತುಂಬ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ ನಾನು. ಇರಲಿ, ಅವೆಲ್ಲ ಸೆಂಟಿಮೆಂಟ್ ಇವಾಗ ಬೇಡ ಅಂತೀರಾ, ಬನ್ನಿ. ನೀನು ಮಕ್ಕಳು ಏನೇನು ಮಾಡ್ತಾಯಿದ್ದಾರೆ, ತಪ್ಪ ಅಪ್ಪಾಜಿ ಸ್ನಾನ ಮಾಡ್ತಾಯಿತ್ತು ಅದಕ್ಕೆ ತೋರ್ಸೋಕ್ಕಾಗಿಲ್ಲ, ತೋರಿಸ್ತೀನಿ ಎಲ್ಲವನ್ನು ನೋಡ್ತಾ ಹೋಗೋಣ.
ಎಲ್ಲರಿಗೂ. ಬೆಳಗ್ಗೆ ಆಯಿತು, ಇವತ್ತು ಬೇಗ 7 ಗಂಟೆ ಮೇಲೇ ಎದ್ದೇಳ್ತಿದ್ದೆ, ಬೇಗನೇ ಎಚ್ಚರಿಕೆ ಆಯಿತು. 6 ಗಂಟೆ 6:30 ಅಮ್ಮನ ಮನೇಲಿ ಎದ್ದೇಳ್ತಿದ್ದೆ 7 ಗಂಟೆ ಮೇಲೆ. ಹಾಗೆ ಎದ್ದೆ, ಫಸ್ಟ್ ನೋಡೋದು ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಗಿಡಗಳು ಯಾವ್ಯಾವ ಗಿಡಗಳಿಂದ ಉಳಿದಿವೆ, ನಾನು ಹಾಕಿರೋವು ಯಾವ ಹೋಗಿದ್ದಾವೆ, ಹೊಸದಾಗಿ ಯಾವ ಹಾಕಿದ್ದಾರೆ, ಕಳೆ ತೆಗೆದಿದ್ದಾರೋ ಇಲ್ವೋ, ಅದು ಇದು ಮನೆ ಸುತ್ತ ಒಂದು ರೌಂಡ್ ನೋಡ್ಕೊಂಬಂದ್ಬಿಡ್ತೀನಿ. ತಣ್ಣಗಿರುತ್ತೆ ನೋಡೋಕ್ಕೆ. ಅಮ್ಮ ಆಲ್ರೆಡಿ ಬಾಗಿಲನ್ನ ಒರೆಸ್ತಾ ಇದ್ದಾರೆ. ಅಮ್ಮನ ಎದ್ದೇಳಿಸ್ತಲ್ಲ ನಾವು ಜಾಸ್ತಿ, ಅಪ್ಪಾಜಿ ಅಮ್ಮ ನನ್ನ ತಮ್ಮನೇ ಇವಾಗ ಹಾಲೆಲ್ಲ ಕರೆಯೋದು ಮಾಡ್ತಾರೆ, ಆದ್ರೂ ಎದ್ದೇಳುತ್ತೆ. ಅದು ಎದ್ದೇಳಬಾರ್ದು ಅಂತ ಹೇಳಿದ್ದಾರೆ ಡಾಕ್ಟ್ರು, ಕೇಳಲ್ಲ. ಎಲ್ಲ ಕೆಲಸನೂ ಅರ್ಧ ನಾನಾದರೂ ಮಾಡ್ಕೊಡ್ತೀನಿ, ಸಣ್ಣ ಪುಟ್ಟದ್ದಾದರೂ ಮಾಡ್ತೀನಿ, ನೀರಿಗೆ ಹೋಗಲ್ಲ ಬಿಡು ಹಾಗೆ ಹೀಗೆ ಅಂತ ಮಾಡುತ್ತೆ. ಹಾಗೆ ದನಗಳು ಆಮೇಲೆ ಕರುಗಳು ಈಗ ಜಾಸ್ತಿ ಇಟ್ಕೊಂಡಿಲ್ಲ, 5 ಇದ್ದಿದ್ದಾವೆ. ಅವಾಗೆಲ್ಲ 8-10 ಇದ್ವು, ಈಗ ಇಷ್ಟೇ ಇರೋದು. ಪುಟ್ಟದೊಂದು ಆಡುಮರಿ ಇದೆ, ಮುಂಚೆ ನನ್ನ ತಮ್ಮ ಹಾಲು ತೊಗೊಂಡು ಹೊರಟ, ಇನ್ನು 6:30 ಬೇಗ ಹಾಲು ಹಾಕಬೇಕು, ಇಲ್ಲಾದರೆ ಸ್ವಲ್ಪ ಲೇಟ್. ಸ್ವಲ್ಪ ಲೇಟ್ ಇದ್ದರೆ ಜನ ಎದ್ದೇಳೋದು ಲೇಟ್ ಆಗುತ್ತೆ. ಸೊ ಮರಿ ಈ ಥರ 7:30 ಇದ್ದರೆ 7 ಗಂಟೆಗೆ ಎದ್ದೇಳ್ತಾರೆ, ಅದೇ 6:30 ಹಾಲು ಹಾಕೋದಿದ್ದರೆ 5:30 ಎದ್ಬಿಡ್ತಾರೆ, ಬೇಗ ಬೇಗ ಕೆಲಸ ಆಗುತ್ತೆ. ಹಳ್ಳಿಗಳಲ್ಲಿ ಅದೊಂದು ಹಾಲು ಹಾಕೋದು ಅವ್ರ ಊರಲ್ಲಿ ಎಷ್ಟು ಬೇಗ ಇರುತ್ತೋ ಅಷ್ಟು ಅವ್ರ ಊರಲ್ಲಿ ಎಲ್ಲರ ಮನೇಲೂ ಕೆಲಸ ಮುಗಿತವೆ. 7 ಗಂಟೆ ಮೇಲಿದ್ದರೆ ಕಷ್ಟನೇ. ತಿಂಡಿ ತಿಂದ್ವು, ರೆಡಿ ಆದ್ವು, ಹೊರಟ್ವು. ಎಲ್ಲಿಗೆ ಅಂದರೆ ದೊಡ್ಡಮ್ಮ ಮನೆಗೆ. ಅಲ್ಲಿ ದೊಡ್ಡಪ್ಪಂಗೆ ಹುಷಾರಿಲ್ಲ, ಅದು ಹೇಳ್ತಾ ಇತ್ತಂತೆ, ನಾನು ಚಿಕ್ಕೋಳಿದ್ದಾಗ ಹೆಗ್ಲು ಮೇಲೆಲ್ಲ ಕೂರಿಸ್ಕೊಂಡು ಆಡಿಸ್ಕೊಂಡು ಎಲ್ಲ ಬೆಳೆಸಿದ್ದೀನಿ ನೋಡಿ, ಈಗ ನನ್ನ ಮಗಳು ನಾನು ನೋಡೋಕ್ಕೆ ಬರ್ತಾ ಇಲ್ಲ, ಎಲ್ಲ ನೋಡೋಕ್ಕೆ ಬರ್ತಿದ್ದಾರೆ. ಇವಾಗ ನೋಡು ದೊಡ್ಡಳಾಗ್ಬಿಟ್ಲು, ಮದುವೆ ಆಯಿತು, ಮಕ್ಕಳಾಯಿತು, ಮರ್ತ್ಕೊಬಿಟ್ಲು ಅಂತ ಅಮ್ಮ ನೋಡೋಕೆ ಹೋದಾಗ ಹೇಳ್ತಾ ಇತ್ತಂತೆ. ನನಗೆ ನಮ್ಮನೆಯವರಿಗೆ ಟೈಮ್ ಆಗ್ತಾ ಇರಲಿಲ್ಲ, ಹೋಗ್ಬೇಕಂತ ಆಸೆನೇ ಇತ್ತು, ಹೋಗೋಣ ಹೋಗೋಣ ಅಂತ ಇರು ಹೋಗೋಣ ಅಂತಲೇ ಹೇಳ್ತಾಯಿದ್ರು. ಇವಾಗ ಸ್ವಲ್ಪ ದೊಡ್ಡಪ್ಪ ಚೇತರಿಸ್ಕೊಂಡಿತ್ತು, ಅಂದರೆ ಏಜ್ ಆಗಿದೆಯಲ್ಲ, ನೋಡ್ತಾ ಇದ್ದಾರೆ ನನ್ನ ಮಕ್ಕಳು. ಈ ವರ್ಷ ಬಂದು ನಾನು ಹೋದ ವರ್ಷ ಬಂದಿರೋದು ಮತ್ತು ಈ ವರ್ಷ ಬಂದಿರೋದು, ಪ್ರತಿ ವರ್ಷಕ್ಕೊಂದ್ಸಲ ಬಂದರೆ ಮತ್ಕೊಂಡೇ ಇರ್ತವೆ ಅವು. ಮತ್ತೆ ಹೊಸದಾಗಿ ಪರಿಚಯ ಮಾಡಿಕೊಡ್ಬೇಕು, ಮತ್ತೆ ಹೊಸದಾಗಿ ಎಲ್ಲರನ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅವರಿಗೆ. ನಾನು ರಿಲೇಟಿವ್ ಮನೆಗೆ ಹೋದರೆ ಪದೇ ಪದೇ ನೋಡ್ತಾ ಇದ್ದರೆ ಇನ್ನೂ ಸ್ವಲ್ಪ ಬುದ್ಧಿ ಬಂದಂಗೆ ಆಗ್ತಿದೆ, ನೆನ್ಪಿಟ್ಕೊಳ್ತಾರೆ ಅಂತ ಅಂದ್ಕೊಳ್ತೀನಿ. ದೊಡ್ಡಮ್ಮ ಅಲ್ಲಿ ಹೊಲದಲ್ಲಿ ಕೆಲಸ ಮಾಡ್ತಾಯಿತ್ತು, ದೊಡ್ಡಪ್ಪಂಗೆ ಏನೋ ಸೊಪ್ಪು ಮತ್ತು ಹಸಿ ಕಾಳನ್ನ ಬೇಯಿಸಿ ಕೊಟ್ಟಿತ್ತಂತೆ ಹಸಿವಾಗದೇ ಇರಲಿ ಅಂತ. ಹಾಗೆ ಆಗ್ಮಾಡೇ ನಮ್ಮ ದೊಡ್ಡಮ್ಮ ದೊಡ್ಡಪ್ಪನ ಉಳಿಸ್ಕೊಬಿಟ್ಟಿದೆ. ಸೊಪ್ಪು ತರಕಾರಿ ಹಸಿ ತರಕಾರಿ ಬೆಳಗ್ಗೆ ಅಳೊಟ್ಟೆಗೇ ಕಾಫಿ ಕೊಡ್ದೇ ಬರೀ ನೀರು ಕುಡಿಸೋದು ಹೀಗೆ ಎಲ್ಲದನ್ನೂ ಹೇಳ್ತು ಹೇಗೆ ನೋಡ್ಕೊತಿದ್ದೀನಿ ಅಂತ. ನಾನು ಹಾಗೇ ದೊಡ್ಡಮ್ಮನ ಕೂಗಿಬಿಟ್ಟು ಬಂದೆ ಮನೆಗೆ. ಅದೇ ಹೇಳ್ತಾ ಇದ್ದೀನಲ್ಲ, ಈ ಸಲ ತುಂಬ ಪದೇ ಪದೇ ಹುಷಾರು ತಪ್ತಾ ಇರ್ತಾರೆ, ಈ ಸಲ ಸ್ವಲ್ಪ ಜಾಸ್ತಿನೇ ತಪ್ಪಿದ್ರಂತೆ. ಅಂದರೆ ಏಜ್ ಆಗ್ತಾ ಆಗ್ತಾ ಮೈಯಲ್ಲಿ ರಕ್ತ ಪ್ರೋಟೀನ್ ಕಡಿಮೆ ಆಗ್ತಾ ಆಗ್ತಾ ಖಾಯಿಲೆಗಳು ಬೇಗ ಆಕ್ರಮಿಸ್ಕೊಳ್ತೆ, ಹಾಗೆ ಮತ್ತೆ ದೇಹ ಬಿಟ್ಟು ಹೋಗೋದು ಕಷ್ಟ, ಅಲ್ಲೇ ಉಳ್ಕೊಂಡ್ಬಿಡ್ತವೆ. ಓಡಿಸೋಕ್ಕೆ ರಕ್ತದಲ್ಲಿ ಶಕ್ತಿ ಇರಲ್ವಲ್ಲ, ಹಾಗಾಗಿ ಹಾಗೆ. ಆಮೇಲೆ ನೋಡಿ ಕಡಲೆಕಾಳು ಸುರಿಯುತ್ತಾ ಇದ್ದಾರೆ. ನಮ್ಮ ದೊಡ್ಡಮ್ಮನ ಮನೆಗೆ ಹೋಯ್ತು ಅಂದರೆ ನಮಗೆ ಹುರಿದಿರೋ ಕಡಲೆಕಾಯಿಗಲಿ ಹಸಿ ಕಡಲೆಕಾಯಿಗಲಿ ತಿನ್ನಿಸ್ದೆ ಅಂತ ಕಳಿಸೋದಿಲ್ಲ. ಅಂದರೆ ಹಸಿದಾದರೆ ಬೇಯಿಸಿ, ಯಾವಾಗಲೂ ಜಾಸ್ತಿ ನಾನು ಹುರಿದಿರೋದೇ ತಿಂದಿರೋದು. ಕಡಲೆಕಾಯಿ ಅಂದರೆ ದೊಡ್ಡಮ್ಮ ಮನೆ, ದೊಡ್ಡಮ್ಮ ಮನೆ ಅಂದರೆ ಕಡಲೆಕಾಯಿ ನಮಗೆ ಎಲ್ಲರಿಗೂ ರಿಲೇಟಿವ್ಸ್ಗೆ. ಇದು ಹಾಕಕ್ಕೆ ಅಂತ ಸುಳಿತಾ ಇರೋದು, ಮಳೆ ಬದಿದೆಯಲ್ಲ ಹಾಕಕ್ಕೆ ಅಂತ ಸುಳಿತಾ ಇದ್ದಾರೆ. ನಮಗೂ ಹುರಿದು ಕೊಡ್ತು, ತೋರಿಸ್ತೀನಿ ನಿಮಗೆ ಅದೆಲ್ಲವನ್ನು. ಮಕ್ಕಳು ಕೂಡ ದೊಡ್ಡಪ್ಪನ ಜೊತೆ ಸುಳಿತಾ ಇದ್ದಾರೆ, ಫ್ರೀಯಾಗಿದ್ದನಲ್ಲ ಸುಳಿತೀನಿ ಅಂತ ಸುಳಿತಾ ಇತ್ತು ದೊಡ್ಡಪ್ಪ ಕುತ್ಕೊಂಡು. ದೊಡ್ಡಮ್ಮ ಏನು ಮಾಡ್ತೈತೆ, ಬನ್ನಿ ಕೆಲಸ ಮುಗಿಸಿ ಬರೋಷ್ಟರೊಳಗೆ ನಾನು ನನ್ನ ತಂಗಿನೇ ಸೇರಿಕೊಂಡು ಅನ್ನ ಮಾಡಿಟ್ಟಿತ್ತು, ಚಿತ್ರಾನ್ನ ಆಮೇಲೆ ಬಂದು ಮಾಡೋಣ, ದೊಡ್ಡಪ್ಪಗೆ ಹಸಿವಾದಾಗ ಅಷ್ಟರೊಳಗೆ ಸ್ವಲ್ಪ ಹೊಲ್ದ್ರೆ ಕೆಲಸ ಮುಗಿಸ್ಕೊಬರೋಣ ಅಂತ. ನಾನು ಅವಳು ದೊಡ್ಡ ಇಬ್ಬರೂ ಸೇರ್ಕೊಂಡು ದೊಡ್ಡಮ್ಮ ಬರೋಷ್ಟರೊಳಗೆ ಚಿತ್ರಾನ್ನ ನಾವೇ ಮಾಡಿದ್ವಿ. ಆಮೇಲೆ ಟೀ ಇಟ್ಟಿದೆ, ಟೀ ನಮ್ಮನೆಯವ್ರು ಇನ್ನೇನು ನೋಡಿದ್ದೀರಲ್ಲ, ಎಲ್ಲಿದ್ರೂ ಇಲ್ಲಿ ಕೆಲಸ ಜಾಸ್ತಿ, ಮನೆ ಅಲ್ಲಿ ಎಲ್ಲರೂ ಹೋದರೆ ಇರೋ ಟೈಮಲ್ಲಿ ಸ್ವಲ್ಪ ರೆಸ್ಟ್ ಮಾಡೋದು. ಮಕ್ಕಳಿನ್ನೇನು ಅದೇನು ಇದೇನು ಇದ್ಯಾಕೆ ಅದ್ಯಾಕೆ ಎಲ್ಲ ತೋರಿಸ್ತಾ ನೋಡ್ತಾ ನನಗೆ ಹೇಳೋದೇ ಆಗುತ್ತೆ ಅವರಿಗೆ, ಎಲ್ಲ ಎಕ್ಸ್ಪ್ಲೈನ್ ಮಾಡಿ. ಚಿಕ್ಕೋಳಿಗಿಂತ ದೊಡ್ಡೋಳೆ ಜಾಸ್ತಿ ತಲೆ ತಿನ್ನೋದು, ಈ ಗೂಡು ಯಾಕೆ, ಆ ಮರ ಯಾಕೆ, ಅದು ಯಾಕೆ ಈ ಕಲರೇ ಹೂ ಬಿಡುತ್ತೆ, ಈ ಥರ ಎಲ್ಲ ಕೇಳ್ತಾಳೆ, ಈ ಉತ್ತರನೆ ಕೊಡೋಕ್ಕಾಗಲ್ಲ, ಚಿಟ್ಟರು ಹಿಡಿಯುತ್ತೆ ಆ ಥರ. ಈ ಎಲ್ಲರ ಮನೇಲೂ ಇರ್ತಾರೆ ಮಕ್ಕಳು, ಕೆಲವರು ಆ ಥರ ಕೇಳ್ತಾರೆ ಪ್ರಶ್ನೆನ, ಕೆಲವು ಕೇಳೋದಿಲ್ಲ. ಈ ನಮ್ಮನೇಲಿ ಕೇಳೋದೊಂದೈತೆ, ಇನ್ನೊಂದು ಕೇಳೋದೊಂದಿಲ್ಲ, ಇದೇ ಕೇಳೋದು ಜಾಸ್ತಿ. ತೋರಿಸ್ತಾ ಇದ್ದೀನಲ್ಲ ಮನೇನ, ಇದು ನೋಡಿರ್ತೀರ ನೀವು ಆಲ್ಮೋಸ್ಟ್, ಅಂದರೆ ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ಪದೇ ನನ್ನ ವೀಡಿಯೋಸ್ ಎಲ್ಲ ನೋಡಿರೋರು ಇದ್ದರೆ ನೋಡಿರ್ತಾರೆ. ಯಾವಾಗ ಅಂದರೆ ಹೋದ ವರ್ಷ ಇದೇ ಟೈಮಲ್ಲಿ 3 ಈ ಮನೆ ಗೃಹ ಪ್ರವೇಶ ಆಗಿತ್ತು, ಹಾಗಾಗಿ ಅದನ್ನು ಕಂಪ್ಲೀಟ್ ವಿಡಿಯೋ ಮಾಡಿದ್ದೆ ನಾನು ನಿಮಗೆ.
ಎಷ್ಟು ಮರ ಗಿಡಗಳನ್ನ ಹಾಕ್ಕೊಂಡಿದೆ, ದೊಡ್ಡ ದೊಡ್ಡ ಮರ ಹಾಕೋಬೋದು. ಪ್ರಶಾಂತವಾಗಿದೆ, ವಿಶಾಲವಾಗಿದೆ ಜಾಗ. ಎಲ್ಲೂ ಯಾರ ಮನೆ ಇಕ್ಕಟ್ಟು ಅವ್ರ ಮನೆಗೆ ಹೋಗುತ್ತೆ, ಹಸು ಇಲ್ಲಿ ಅವ್ರ ಮನೆ ಕುರಿ ಬಂತು ಕೋಳಿ ತಿಂತು ಏನೂ ಇರೋದಿಲ್ಲ, ಆರಾಮಾಗಿದ್ದಾರೆ. ಇದೊಂದು ಚೇರ್ಗೆ ಹೊಡೆದಾಡ್ತಿದ್ದಾರೆ ಫ್ರೆಂಡ್ಸ್. ಯಾವ ಥರ ಜಗಳ ಅಂದರೆ, ಬಾತ್ರೂಮ್ಗೆ ಹೋಗಲಿ ಇವಳು ಅದನ್ನೇ ಹೊತ್ಕೊಳ್ತಾ ಇದ್ದಾಳೆ, ನೀರು ಕುಡಿಯೋಕ್ಕೋಗ್ಲಿ ಈ ಚೇರ್ನೇ ಹೊತ್ಕೊಳ್ತಾ ಇದ್ದಾಳೆ. ಅವಳು ಹಿಂದ್ಗಡೆ ಫಾಲೋ ಮಾಡ್ಕೊಂಬರೋದು, ನನಗೊಂದು ಬೇಕು ಚೇರು. ಸದ್ಯಕ್ಕಲ್ಲಿ ಇದ್ದಿದ್ದು ಒಂದೇ ಚೇರು, ಯಾರಿಗೆ ಇಸ್ಕೊಳ್ಳೋದು? ಹಂಗೂ ದೊಡ್ಡೋಳಿಗೆ ಸಮಾಧಾನ ಮಾಡಿ ಚಿಕ್ಕೋಳಿಗೆ ಇಸ್ಕೊಟ್ಟಿದ್ದೀನಿ, ಆದರೆ ಅದು ಅವಳು ಎಲ್ಲಿ ಕಿತ್ಕೊಂತಾಳಂತೆ. ಮನೆ ಸುತ್ತಾ ಇದ್ವಿ ನಾವು, ನೋಡ್ತಾ ಇದ್ವಿ, ಅಲ್ಲೂ ಬಿಡ್ತಾ ಇಲ್ಲ, ಚೇರ್ ಇದ್ಕೊಂಡೇ ತಿರುಗ್ತಾ ಇದ್ದಾಳೆ. ಎಷ್ಟು ಅಂದರೆ ಎಲ್ಲಿಗೆ ಹೋದರೂ ಕರ್ಕೊಂಡು ಹೋಗ್ಬಾರ್ದು ಅನಿಸುತ್ತೆ. ಅಲ್ಲಿ ಹೋದರೆ ಓ ಇವಳು ಒಬ್ಳೆ ಬಂದುಬಿಟ್ಟಿದ್ದಾಳೆ, ಮಕ್ಕಳು ನೋಡೋಂಗಾಯ್ತು, ನಮಗೆ ಮಕ್ಕಳು ಕರ್ಕೊಬರೋದಿಲ್ವಾ ಅಂತ ಬೈತಾರೆ. ಇವು ಕರ್ಕೊಬಂದರೆ ಹಿಂಗೆ ಆಡ್ತವೆ. ನಾನು ಹೇಳಿಲ್ವಾ ಕಡಲೆಕಾಯಿ, ಕಡಲೆಕಾಯಿ ಅಂದರೆ ದೊಡಮ್ಮ, ದೊಡಮ್ಮ ಅಂದರೆ ಕಡಲೆಕಾಯಿ. ಕಡಲೆಕಾಯಿ ಅಂತ ನಾನು ತಿನ್ನೋಕ್ಕಿಂತ ಅವಾಗ ಸುಳ್ಕೊಟ್ಟಿದ್ದೆ ಆಯಿತು, ಇಬ್ಬರೂ ತಿನ್ನೋ ಸುಳಿಯೋಕ್ಕೆ ಮುಂಚೆನೇ ಕೇಳ್ತಾ ಇದ್ರು ಕೊಟ್ಟು ಕೊಡು ಕೈಗೆ ಅಂತ. ಅವರೊಬ್ರಿಗೆ ಸುಳ್ಕೊಡ್ತಿದ್ರು, ನಾನೊಬ್ರಿಗೆ ಸುಳ್ಕೊಡ್ತಾ ಇದ್ದೀನಿ. ನಾನು ಕಡಲೆಕಾಯಿ ತಿನ್ನೋದು ಬಿಡಲ್ವಲ್ಲ ನೀನು ಅಂತ ಆ ಕಡೆ ಈ ಕಡೆ ಉಯ್ಯಾಲೆ ಆಡ್ತಾ ಇದ್ದರೆ ಬಿಡ್ತೀನಾ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ, ಇನ್ನು ಏನೇನಾಯಿತು ಎಲ್ಲ. ಆಮೇಲೆ ಇದೊಂದು ಹೇಳಬೇಕು ಫ್ರೆಂಡ್ಸ್, ಇದು ಆ ದೊಡಮ್ಮ ಟೊಮೆಟೊ ಚಟ್ನಿ ಅಂದರೆ ನಾವು ಬೇಗ ಹೊರಟ್ವಿ, ತಿಂಡಿ ತಿನ್ಕೊಂಡಂದರೆ 9:00 ಬಂದಿದ್ವಿ, 12 ಬೇಗ ಅಡುಗೆ ಮಾಡಿತ್ತು. ಬಿಸಿ ಬಿಸಿ ಅನ್ನ ಅದ್ರ ಜೊತೆ ಟೊಮೆಟೊ ಚಟ್ನಿ, ಅದಕ್ಕೆ ಜೊತೆ ಬೆಣ್ಣೆ. ಬೆಣ್ಣೆ ಎಷ್ಟು ದಪ್ಪ ಹಾಕಿತ್ತಂದರೆ ನಮ್ಮ ಕೈಗೆ ಹಿಡಿಯಿತಲ್ಲ, ಒಂದು ಹಿಡಿಯಷ್ಟು ದಪ್ಪ. ಮಿಕ್ಕಿದ್ದರೆ ಆಕಳಿ ನೀವು ಅಂತ ಅಲ್ಲೇ ಇಟ್ಟಿದೆ, ಅಷ್ಟು ಬೇಡ. ನಾವು ಸ್ವಲ್ಪ ಹಾಕೊಂಡಿದ್ವು, ಮತ್ತೆ ಬಂದು ಬಂದು ಇಷ್ಟು ದಪ್ಪ ಆಯಿತು. ಬಿಸಿ ಅನ್ನ, ಟೊಮೆಟೊ ಚಟ್ನಿ, ಮತ್ತು ಅದ್ರ ಜೊತೆಗೆ ಬೆಣ್ಣೆ ಜೊತೆಗೆ ಯಾವ ಚಿಕನ್ ಬೇಡ, ಮಟನ್ನು ಬೇಡ, ಅಷ್ಟು ನೆಮ್ಮದಿಯಾಗಿ ಊಟ ಮಾಡಿದ್ವಿ. ಯಾವುದೇ ಮನೆ ಆಗಲಿ ಅಲ್ವಾ, ಮನಸ್ಸಿಗೆ ಹತ್ರ ಇರೋ ಮನೆ, ಮನೆ ನೆಮ್ಮದಿ ಕೊಡೋ ಮನೆಯಲ್ಲಿ ನಮ್ಗೆ ಅವ್ರು ರಾಗಿ ಗಂಜಿನೇ ಇಕ್ಕಲಿ, ಅದು ತೃಪ್ತಿಯಿಂದ ತಿಂತೀವಿ. ಚೆನ್ನಾಗಿ ಮಾತಾಡಿಸಿಲ್ಲ, ಅವರು ನಮಗೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಯಾಕಾದರೂ ಬಂದ್ವು ಅನ್ನೋ ಥರ ಆಗಿಬಿಟ್ರೆ ಆ ಮನೆ ಕಡೆಗೆ ಯಾಕಾದರೂ ಹೋದ್ವಪ್ಪ, ಬರದೇ ಇದ್ರೂ ಆಗಿತ್ತಲ್ಲ, ಇನ್ನೊಂದು ಸಲ ಈ ಮನೆಗೆ ಬರಬಾರ್ದು ಅನ್ನೋ ಥರ ಅನಿಸ್ಬಿಡುತ್ತೆ, ಅನಿಸಿರುತ್ತೆ ಕೂಡ ಎಲ್ಲರಿಗೂ ಕೂಡ. ಅದೇ ಒಂದು ಹಳೆ ಮನೆ ಗುಡಿಸ್ಲಲ್ಲಾಗಲಿ, ಪ್ರೀತಿಯಿಂದ ಮಾತಾಡಿಸಿ, ರಾಗಿ ಗಂಜಿನೇ ಹೋಗಲಿ, ನೆಮ್ಮದಿಯಿಂದ ಹೊಟ್ಟೆ ತುಂಬ ಕುಡಿದು ಇನ್ನೊಂದು ಸ್ವಲ್ಪ ತೀರಣ ಅನಿಸ್ತಿರುತ್ತೆ, ಟೈಮ್ ಇರ್ತಾ ಇರಲ್ಲ ಅಲ್ವಾ. ಹಂಗೆ ಅಷ್ಟೇ ಜೀವನ, ಭಗವಂತ ಏನೇನು ಮಾಡಿಟ್ಟಿದನೋ ಗೊತ್ತಿಲ್ಲ ಎಲ್ಲ ಜೀವನದಲ್ಲೂ. ನಮಗಂತೂ ನೆಮ್ಮದಿಯಿಂದ ಊಟ ಮಾಡಿದ್ವಿ. ನಮ್ಮನೆಯವ್ರ ಪುರುದಮ್ಮ ದೇವಸ್ಥಾನಕ್ಕೆ ಅರ್ಜೆಂಟ್ ಹೋಗೋದಿತ್ತು, ಅವರು ಹೋಗಲಿ ಅವ್ರಿಗೋಸ್ಕರನೇ ಬಂದು, ಇಲ್ಲಾಂದರೆ ಸಂಜೆವರೆಗೂ ಇರಬೇಕಂತಲೇ ಹೋಗಿದ್ದಿದ್ದು. ಇನ್ನು ಎಷ್ಟು ದಿನಕ್ಕೆ ಬರ್ತೀನೋ, ಎಷ್ಟು ವರ್ಷಕ್ಕೆ ಬರ್ತೀನೋ ದೊಡಪ್ಪ ದೊಡಮ್ಮನ ನೋಡೋಕ್ಕೆ. ನೋಡ್ರಿ ಅಲ್ರಿ ಅಳ್ತಾ ಐತೆ ದೊಡಮ್ಮ, ನೀನು ಮಕ್ಕಳನ್ನು ಆಟ ಆಡ್ಸೋಕ್ಕೆ ಬಿಡಲಿಲ್ಲ, ಇವಾಗ ಬಂದೆ ಈಗ ಹೋಗ್ತಾ ಇದೆಯಾ, ಒಂದು ನೈಟ್ ಆರು ಇದ್ದಿದ್ರೆ ನಾನು ಆಟ ಆಡಿಸ್ತಿದ್ದೆ, ನೀನೇ ಅಡುಗೆ ಮಾಡು, ನಾನು ಮಕ್ಕಳನ್ನ ಆಡಿಸ್ತೀನಿ, ಹಂಗೆ ಹಿಂಗೆ ಅಂತೆಲ್ಲ ಬೈತಾ ಇತ್ತು. ಆಮೇಲೆ ನಾನು ತಂಗಿ ಸಮಾಧಾನ ಮಾಡಿದ್ವಿ, ಅಕ್ಕ ಇನ್ನೊಂದ್ಸಲ ಅಂಗಡಿ ಹತ್ರ ಹೋಗೋಷ್ಟರೊಳಗೆ ಬರುತ್ತೆ, ಸುಮ್ಮನಿರು ಅಳಬೇಡ, ಒಂದಿನ ಇದ್ದೋಗುತ್ತೆ ಅಂತೆಲ್ಲ ಹೇಳಿ ಬಂದಿದ್ದೀವಿ. ಹೋಗಬೇಕು ಅಂದ್ಕೊಂಡೆ ಬಂದಿದ್ದೀನಿ, ನೋಡಬೇಕು. ಅಂದರೆ ಈ ಊರಿಗೆ ನನಗೆ ಜಾಸ್ತಿ ಅಟ್ಯಾಚ್ಮೆಂಟು, ಯಾಕೆ ಅಂದರೆ ನಾನು ಅಮ್ಮನ ಎದೆ ಹಾಲು ಬಿಡಿಸಿದ ಮೇಲೆ ನಾನು ಸ್ಕೂಲ್ಗೆ ಹಾಕೋವರೆಗೂ, ಫಸ್ಟ್ ಸ್ಟ್ಯಾಂಡರ್ಡ್ ಅವಾಗ ಆಗ್ತಾ ಇದ್ದಿದ್ದಲ್ವ ಗೌರ್ಮೆಂಟ್ ಸ್ಕೂಲ್ಗೆ, ಸ್ಕೂಲ್ಗೆ ಹಾಕೋ 2 ಹಿಂದಿನ ದಿನವರೆಗೂ ನಾನು ಈ ಊರಲ್ಲೇ ಇದ್ದಿದ್ದು. ಈ ಊರಲ್ಲೇ ನಾನು ತುಂಬ ಚೆನ್ನಾಗಿ ಗೊತ್ತು, ನನ್ನ ತಂಗಿ ತಮ್ಮಗಿಂತ ನಾನು ಚೆನ್ನಾಗಿ ಗೊತ್ತು ಈ ಊರವ್ರಿಗೆ. ಹಾಗಾಗಿ ಜಾಸ್ತಿ ಎಲ್ಲ ಇದೆ, ಜಾಸ್ತಿ ಫೀಲಿಂಗ್ಸ್ ಇದೆ ಈ ಊರಲ್ಲಿ ದೊಡಮ್ಮ ದೊಡಪ್ಪ ಜೊತೆಗೆ. ಇಬ್ಬರಿಗೂ ನಮಸ್ಕಾರ ಮಾಡಿಕೊಂಡು ದೊಡಪ್ಪ ದೊಡಮ್ಮನ ಇನ್ನೊಂದ್ಸಲ ಬರ್ತೀನಿ ಅಂತ ಹೇಳಿಬಿಟ್ಟು, ದೊಡಮ್ಮ ಮಗಳಿಗೆ ಮಾಡ್ಕೊತಾ ಇದೆ, ಅದು ಚಿಕ್ಕ ಮಗು ಅದೇ ದೇವರು ಅದರ ಆಶೀರ್ವಾದ ಇರಬೇಕು ಅಂತ ಅಲ್ವಾ. ಈ ಏನೇನೋ ಹೇಳ್ಕೊಡ್ತಾರೆ, ಒಂದೊಂದು ಹೆಜ್ಜೆಜ್ಜೆಲ್ಲ ನೋಡಿ ಕಲ್ತ್ಕೋಬೇಕು ನಾವು ಅಲ್ವಾ. ಅಳ್ತಾ ಅಂದರೆ ಅಳ್ತಾ, ಒತ್ತಿ ಅಳ್ತಾ ಇರಲಿಲ್ಲ, ಸುಮ್ಮನಿರು ದಡಮ್ಮ ಬರ್ತೀನಿ ಅಂದರೂ ಕೇಳ್ತಿರ್ಲಿಲ್ಲ. ಒಂದಿನೂ ಒಂದು ಗಂಟೆನೂ ಮಕ್ಕಳನ್ನ ಆಟ ಆಡಿಸ್ಲಿಲ್ಲ, ಹೊರಟಲ್ಲ ಹೊರಟಲ್ಲ ಅಂತ. ಇನ್ನೇನು ಹೊರಡಬೇಕು, ಹೊರಡನ್ನ ಅಂದರೆ ಈಗಲೇ ಆಲ್ರೆಡಿ 2:30 ಆಗೋಗಿತ್ತು ಟೈಮು, ಊಟ ಮಾಡಿ ದೊಡಮ್ಮಗೆ ಸಮಾಧಾನ ಮಾಡಿ ಹೊರಡೋ ಅಷ್ಟರಲ್ಲಿ ಹೊರಟ್ವಿ. ಇನ್ನು ನಾನು ಹೇಳಿಲ್ವಾ ಕಡಲೆಕಾಯಿ ಗಂಟು ರೆಡಿ ಆಯಿತು ನೋಡಿ, ಅದನ್ನೇ ನಾನು ಒಂದ್ಸಲ ಅಂದ್ಕೊಂಡೆ ಸ್ಮೈಲ್ ಮಾಡ್ತಾಯಿದ್ದೆ ನಿಮ್ಗೆ ಹೇಳಬೇಕು ಅಂತ. ಕಡಲೆಕಾಯಿ ಗಂಟು ರೆಡಿ ಆಯಿತು, ಒಂದು ಗಂಡನ ಮನೆಗೆ ಒಂದು ನನ್ನ ತವ್ರ ಮನೆಗೆ ಅಂತ 2 ಕೊಟ್ಟಿದ್ದೆ. ನೀನು ಯಾವಾಗ ಬರ್ತೀಯೋ, ಜಾಸ್ತಿ ಇರೋದು ನೀನು ತಗೊಂಡೋಗು, ನೀನು ಅಂಗಡಿ ಹತ್ರನೂ ಹೋಗ್ತೀಯಲ್ಲ, ಅಲ್ಲಿ ಮತ್ತೆ ಸ್ವಲ್ಪ ಕೊಟ್ಬಿಟ್ಟು ನೀನೊಂದು ಸ್ವಲ್ಪ ತಗೊಂಡೋಗು, ಅಮ್ಮಂಗೆ ನಾನು ಇಲ್ಲೇ ಕೊಡ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ದೊಡ್ಡ ಗಂಟು ಕೊಡ್ತು. ಕಳಿಸ್ಕೊಡೋಕೆ ಇಷ್ಟನೇ ಇಲ್ಲ ಅದಕ್ಕೆ. ಆದ್ರೂ ದೊಡಮ್ಮ ದೊಡಪ್ಪಂಗೆ ಬಾಯಿ ಹೇಳಿ ಹೊಟ್ವಿ, ಬನ್ನಿ ಆಮೇಲೆ ಏನಾಯ್ತು ನೋಡೋಣ.
ಅಲ್ಲಿಂದ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇದ್ಮೇಲೆ ನಾನು ಇದ್ದಳು ಅಷ್ಟರೊಳಗೇನೆ ತಂಗಿ ಬಿಸಿ ಬಿಸಿಯಾಗಿ ಪಾಪ್ಕಾರ್ನ್ ಮಾಡಿತ್ತು, ತುಂಬಾ ಚೆನ್ನಾಗಿತ್ತು. ಮಾಮೂಲನೇ ತೇಸ್ಕೊಬರೋಣ, ಅದು ಜೋಳದ್ದು ತೆನೆನ ಹಾಕೋಕ್ಕೂ ಆಗುತ್ತೆ ತಿನ್ನೋಕ್ಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬರೋ ಅಷ್ಟು ಮಾಡ್ತೇ ಹೋಗಿತ್ತು. ಒಟ್ನಲ್ಲಿ ಅಲ್ಲಂತೂ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು, ತಿಂದ್ವಿ. ಹಾಂ, ಯಾರಿಗೆಲ್ಲ ಈ ವ್ಲಾಗು ಇಷ್ಟ ಆಗಿದೆ ಇಷ್ಟ ಆಗಿಲ್ವೋ ಗೊತ್ತಿಲ್ಲ, ಇಷ್ಟು ತುಂಬ ಜನಕ್ಕೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನನ್ನ ಫೀಲಿಂಗ್ಸ್ನ ಹಾಗೇ, ಏನಾದರೂ ಸ್ಪೆಷಲ್ ಇದ್ದರೆ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡೋದು ಇರಲಿ, ಚೆನ್ನಾಗಿರುತ್ತೆ ಮೆಮೊರಿಯಾಗಿ ಅಂತ, ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆಯಿತಾ. ಹಾಗೆಯೇ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್ ಅಂತ ಹೇಳ್ತಾ, ನೆಕ್ಸ್ಟು ಇನ್ನೊಂದು ವ್ಲಾಗಲ್ಲ, ಇನ್ನೊಂದು ಯಾವ ವ್ಲಾಗು ಏನು ವ್ಲಾಗು ಯಾವಾಗ ಬರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇತ್ತೀಚೆಗೆ ಯಾಕೋ ವ್ಲಾಗೇ ಮಾಡೋಕ್ಕಾಗ್ತಾಯಿಲ್ಲ, ಆವಾಗಲಷ್ಟು ಕಾನ್ಸಂಟ್ರೇಷನ್ನು ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಇತ್ತೀಚೆಗಂತೂ ಸರಿಯಾಗಿ ಹುಷಾರೇ ಇರೋದಿಲ್ಲ ಅಂತ ಹೇಳ್ಬೋದು. ನೋಡೋಣ, ಸದ್ಯದಲ್ಲಿ ಅಂಗಡಿ ಹತ್ರ ಹೋಗೋದಿದೆ, ಮಗಳು ಸ್ಕೂಲ್ಗೆ ಹಾಕಬೇಕು, ಅವಳದು ಫಸ್ಟ್ ಡೇ ಸ್ಕೂಲು, ಅಂಗಡಿದು ಮನೆ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಹೋಗುತ್ತೋ ಹೇಗೆ ಬರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಕಾಯ್ತಾ ಇರಿ ಫ್ರೆಂಡ್ಸ್. ಹಾಗೆಯೇ ನಾನು ಕೂಡ ವ್ಲಾಗ್ ಮಾಡೋದನ್ನು ಕೂಡ ಮಿಸ್ ಮಾಡ್ಕೊಳ್ತೀನಿ. ಮಾಡೋಕ್ಕೆಂದ್ರೆ ಇಷ್ಟ ಆಗಲ್ವಾ, ತುಂಬಾ ಇಷ್ಟ ಆಗುತ್ತೆ ಎಲ್ಲದನ್ನು, ಆದರೆ ಸ್ವಲ್ಪ ಕಷ್ಟವೂ ಆಗುತ್ತೆ ಪರಿಸ್ಥಿತಿಗಳು. ಮಾಡ್ತಾ ಇರ್ತೀನಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಅಮ್ಮನ ಮನೆ ವ್ಲಾಗ್ ಇಷ್ಟೇ, ಇಲ್ಲಿಂದ ಮುಂದಕ್ಕೆ ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ಸರಿ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.